ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಐ ಆಮ್ ತನುಜಾ ವೈದ್ಯಂ. ಮಾಮಾ ಅರ್ತ್ ವೆಬ್ಸೈಟಿಂದ ನಾನು ವಿಟಮಿನ್ ಸಿ ಸೀರಮ್ನ ತರಿಸಿದ್ದೀನಿ. ಇದನ್ನು ಈಗ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಇದು ಯಾವ ರೀತಿಯಾಗಿದೆ ಅನ್ನೋದನ್ನು ಈ ವಿಡಿಯೋಲಿ ತೋರಿಸ್ತೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಈ ವಿಟಮಿನ್ ಸಿ ಸೀರಮ್ನ ಓ ಮೈ ಗಾಡ್ ಸೇಲಲ್ಲಿ ತರಿಸಿರೋದು. ಈ ಸೇಲಲ್ಲಿ ಏನಂದರೆ 1 ಬೈ ಗೆಟ್ 1 ಫ್ರೀ ಥರಾನೇ. ಏನಂದರೆ ಒಂದು ಪ್ರಾಡಕ್ಟ್ ಹೈ ಕಾಸ್ಟ್ ಇದ್ದಾಗ ಇನ್ನೊಂದು ಪ್ರಾಡಕ್ಟ್ ಲೋ ಕಾಸ್ಟ್ ಇದ್ದರೆ, ಅಂದರೆ ಆ್ಯಡ್ ಕಾರ್ಟಲ್ಲಿ ಮಾಡಿರಬೇಕು, 1 ಬೈ 1 ಗೆಟ್ ಫ್ರೀ. ಹೈ ಕಾಸ್ಟ್ ಇರೋದಕ್ಕೆ ಅಮೌಂಟ್ ಪೇ ಮಾಡಬೇಕಾಗಿರುತ್ತೆ, ಇನ್ನೊಂದು ಫ್ರೀಯಾಗಿ ಸಿಗುತ್ತೆ. ಇಲ್ಲ ಅಂದರೆ ನಾವು ಕಾರ್ಟಲ್ಲಿ ಒಂದೇ ಪ್ರಾಡಕ್ಟ್ನ 2 ಪ್ರಾಡಕ್ಟಾಗಿ ತರಿಸಿದ್ರೆ ನಾವು ಒಂದಕ್ಕೆ ಪೇ ಮಾಡಿ ನಾವು 2ನ್ನ ತೊಗೋಬೋದು. ಇನ್ನು ಈ ಪ್ರಾಡಕ್ಟ್ ವಿಷಯಕ್ಕೆ ಬಂದರೆ, ಸಿರಾಮಿಕ್ಕಿಂದ ಮಾಡಿರುವಂಥ ಬಾಟಲಲ್ಲಿ ಈ ಪ್ರಾಡಕ್ಟ್ನ ಕೊಟ್ಟಿದ್ದಾರೆ. ಹಾಗೆ ಅಪ್ಲೈ ಮಾಡ್ಕೊಳ್ಳೋದಕ್ಕೋಸ್ಕರ ಗ್ಲಾಸಿಂದ ಮಾಡಿರುವಂತಹ ಡ್ರಾಪರ್ನು ಕೂಡ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಎಲ್ಲ ವಿಟಮಿನ್ ಸಿ ಸೀರಮ್ನ ಈ ರೀತಿ ಗಾಜಿನ ಬಾಟಲ್ ಅಥವಾ ಸಿರಾಮಿಕ್ ಬಾಟಲಲ್ಲಿ ಕೊಟ್ಟಿರ್ತಾರೆ. ಯಾಕಂದರೆ ವಿಟಮಿನ್ ಸಿ ಸೀರಮ್ ಏರ್ಗೆ ಅಥವಾ ಎನ್ವಿರಾನ್ಮೆಂಟ್ಗೆ, ಅಂದರೆ ಔಟ್ಸೈಡ್ ಇರೋ ಎನ್ವಿರಾನ್ಮೆಂಟ್ಗೆ ರಿಯಾಕ್ಟ್ ಆದಾಗ ಅದು ಎವಾಪರೇಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಆಫ್ಟರ್ ಯೂಸೇಜ್ ನೀಟಾಗಿ ಇದನ್ನು ಕ್ಯಾಪ್ನ ಕ್ಲೋಸ್ ಮಾಡಿ ಇಡಬೇಕು. ಇಲ್ಲಾಂದರೆ ಪೂರ್ತಿಯಾಗಿ ನಮ್ಮ ಪ್ರಾಡಕ್ಟ್ ಎಲ್ಲ ಎವಾಪರೇಟ್ ಆಗುತ್ತೆ. ನೀವು ಯೂಸ್ ಮಾಡಿಲ್ಲ ಅಂದ್ರೂ ಚಿಂತೆ ಇಲ್ಲ, ನೀಟಾಗಿ ಕ್ಯಾಪ್ನ ಕ್ಲೋಸ್ ಮಾಡಿ ಒಂದು ಕಡೆ ಸ್ಟೋರ್ ಮಾಡಿರಿ. ವಿಟಮಿನ್ ಸಿ ಅಂದಿದ ತಕ್ಷಣ ನಿಮಗೆ ನೆನಪಾಗೋದು ಸಿಟ್ರಿಕ್ ಫ್ರೂಟ್ಸ್, ಅಂದರೆ ಲೆಮನ್ ಯೂಸೇಜ್ ನಿಮಗೆಲ್ಲರಿಗೂ ಗೊತ್ತಿರುತ್ತೆ. ಅದು ಟ್ಯಾನ್ ರಿಮೂವರ್ ಆಗಿ ಕೆಲಸ ಮಾಡುತ್ತೆ. ಹಾಗೆ ಪಿಂಪಲ್ಲಿಂದ ಉಂಟಾದ ಕಲೆಗಳ್ನು ಕೂಡ ಕ್ಲಿಯರ್ ಮಾಡುತ್ತೆ. ಅಂದರೆ ನಾವು ಕಂಟಿನ್ಯೂಸ್ ಯೂಸ್ ಮಾಡಿದಾಗ ರಿಸಲ್ಟ್ ಅನ್ನೋದು ನೋಡ್ಬೋದು. ಬಟ್ ನಮಗೆ ಫಾಸ್ಟ್ ರಿಸಲ್ಟ್ ಬೇಕಂದರೆ ಈ ರೀತಿ ವಿಟಮಿನ್ ಸಿ ಸೀರಮ್ನ ಯೂಸ್ ಮಾಡೋದ್ರಿಂದ ನಮಗೆ ರಿಸಲ್ಟ್ ಅನ್ನೋದು ತುಂಬಾ ಫಾಸ್ಟ್ ಸಿಗುತ್ತೆ. ವಿಟಮಿನ್ ಸಿ ಸೀರಮಲ್ಲಿ ಆಸ್ಕಾರ್ಬಿಕ್ ಆ್ಯಸಿಡ್, ಹಾಗೆ ವಿಟಮಿನ್ ಇ ಮತ್ತು ನಮ್ಮ ಸ್ಕಿನ್ಗೆ ಯೂಸ್ ಆಗುವಂಥ ವಿಟಮಿನ್ಸ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತಾರೆ. ಈ ವಿಟಮಿನ್ ಸಿ ಸೀರಮ್ ಬಂದುಬಿಟ್ಟು ಯೂಟ್ಯೂಬಲ್ಲಾಗಿರ್ಬೋದು ಮತ್ತು ವೆಬ್ಸೈಟ್, ಈ ಸೋಷಲ್ ಮೀಡಿಯಾದಲ್ಲೆಲ್ಲ ಮೋಸ್ಟ್ ಟ್ರೆಂಡಿಂಗ್ ಆಗಿದೆ. ಸೊ ಅದಕ್ಕೋಸ್ಕರ ನಾನು ಕೂಡ ಈ ವಿಟಮಿನ್ ಸಿ ಸೀರಮ್ನ ತರಿಸಿದ್ದೀನಿ. ಇದ್ರ ರಿಸಲ್ಟ್ ಯಾವ ರೀತಿಯಾಗಿ ಇರುತ್ತೆ, ಹಾಗೆ ಇದನ್ನು ಒಂದ್ಸರಿ ಟ್ರೈ ಮಾಡೋಣ ಅಂತ. ಇನ್ನು ವಿಟಮಿನ್ ಸಿ ಸೀರಮ್ನ ಯೂಸಸ್ಗೆ ಬಂದರೆ, ಪಿಗ್ಮೆಂಟೇಷನ್ ಹಾಗೆ ಹೈಡ್ರೇಟಿಂಗ್ ಆಗಿ ಇರಿಸುತ್ತೆ ನಮ್ಮ ಸ್ಕಿನ್ನನ್ನು. ಹಾಗೆ ಪಿಂಪಲ್ಸಿಂದ ಉಂಟಾದ ಕಲೆಗಳನ್ನು ಕೂಡ ಕ್ಲಿಯರ್ ಮಾಡುತ್ತೆ. ನಮ್ಮ ಸ್ಕಿನ್ನು ತುಂಬ ಸಾಫ್ಟಾಗಿ ಮಾಡುತ್ತೆ ಈ ವಿಟಮಿನ್ ಸಿ ಸೀರಮ್ನ ಯೂಸ್ ಮಾಡೋದ್ರಿಂದ. ಈ ವಿಟಮಿನ್ ಸಿ ಸೀರಮ್ ಬಂದುಬಿಟ್ಟು ಸ್ಕಿನ್ಗೆ ಅಪ್ಲೈ ಮಾಡಿದಾಗ ತುಂಬ ಇವೆನ್ನಾಗಿ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಯಾವುದೇ ರೀತಿ ನಾವು ವಿಟಮಿನ್ ಸಿ ಸೀರಮ್ನ ಹಚ್ಚಿದ್ದೀವಿ ಅನ್ನೋ ರೀತಿಯಾಗಿ ಕಾಣಿಸಲ್ಲ. ನಮ್ಮ ಸ್ಕಿನ್ನಲ್ಲಿ ನಾವು ಏನೋ ಅಪ್ಲೈ ಮಾಡಿದ್ದೀವಿ ಅನ್ನೋ ರೀತಿಯಾಗಿ ಅನಿಸಲ್ಲ. ತುಂಬ ಲೈಟ್ ವೆಯ್ಟಾಗಿ ಇರುತ್ತೆ. ಈಗ ನೋಡ್ತಾ ಇದ್ದೀರಲ್ವ, ನಾನು ಕೈ ಮೇಲೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವುದೇ ರೀತಿಯಾಗಿ ನಾನು ವಿಟಮಿನ್ ಸಿ ಸೀರಮ್ನ ಅಪ್ಲೈ ಮಾಡಿದ್ದೀನಿ ಅನ್ನೋ ರೀತಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ತುಂಬ ನೀಟಾಗಿ ಒಳಗಡೆ ಸ್ಪ್ರೆಡ್ ಆಗಿದೆ, ಹಾಗೆ ನೀಟಾಗಿ ಅಬ್ಸರ್ವ್ ಆಗಿದೆ ಸ್ಕಿನ್ ಒಳಗಡೆ. ಈ ವಿಟಮಿನ್ ಸಿ ಸೀರಮ್ ಎಲ್ಲ ಸ್ಕಿನ್ ಟೈಪ್ಗೂ ಸೂಟ್ ಆಗುತ್ತೆ. ಸೊ ತಿಳ್ಕೊಂಡ್ರಲ್ವಾ ವಿಟಮಿನ್ ಸಿ ಸೀರಮ್ನ ಯೂಸೇಜ್. ಹಾಗೆ ನಾನು ಮಾಮಾ ಅರ್ಥಲ್ಲಿ ಓ ಮೈ ಗಾಡ್ ಸೇಲಲ್ಲಿ ಯಾವ ರೀತಿಯಾಗಿ ಈ ಪ್ರಾಡಕ್ಟ್ನ ತರಿಸಿದ್ದೀನಿ ಅನ್ನೋದನ್ನು. ಈಗ ಓ ಮೈ ಗಾಡ್ ಸೇಲ್ ಮಾಮಾ ಅರ್ಥಲ್ಲಿ ನಡೀತಾ ಇದೆ. ನೀವು ಕೂಡ ಈ ಆಫರ್ನ ಯುಟಿಲೈಸ್ ಮಾಡಿಕೊಂಡು ಪ್ರಾಡಕ್ಟ್ನ ತರಿಸ್ಕೊಳ್ಳಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಆ್ಯಂಡ್ ಡೋಂಟ್ ಫರ್ಗೆಟ್ ಟು ಸಬ್ಸ್ಕ್ರೈಬ್ ಮೈ ಚಾನಲ್. ಥ್ಯಾಂಕ್ ಯು ಫಾರ್ ವಾಚಿಂಗ್.